ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಬಸವನಾಡಿನಲ್ಲಿ ತರಬಂಡಿ ಸ್ಪರ್ಧೆ ಗ್ರಾಮಸ್ಥರು ಹಾಗೂ ಯುವ ಮಿತ್ರರು ಹಮ್ಮಿಕೊಂಡಿದ್ದರು. ತರಬಂಡಿ ಸ್ಪರ್ಧೆಯು ಇಂಗಳೇಶ್ವರದ ರಬಿನಾಳ ರಸ್ತೆಯಲ್ಲಿ ನಡೆದಿದ್ದು, ಈ ಸ್ಪರ್ಧೆಯಲ್ಲಿ ಒಟ್ಟು 7 ತಂಡಗಳು ಭಾಗಿಯಾಗಿದ್ದು, ಅದರಲ್ಲಿ ಪ್ರಥಮವಾಗಿ ಮಲ್ಲಿಕಾರ್ಜುನ್ ಪ್ರಸನ್ನ, ದ್ವಿತೀಯವಾಗಿ ಶ್ರೀ ಅಮೋಘ ಸಿದ್ದೇಶ್ವರ ಪ್ರಸನ್ನ, ತೃತೀಯವಾಗಿ ಕೊಡೆಕಲ್ ಬಸವೇಶ್ವರ ಪ್ರಸನ್ನ, ಚತುರ್ಥಿಯಾಗಿ ನಂತರ ವೇದಿಕೆ ಮೇಲೆ ಅವರಿಗೆ ಬಹುಮಾನ ವಿತರಿಸಲಾಯಿತು. ಬಸಪ್ಪ ಬಳ್ಳಾರೂರು ಸಾಕಿನ ಇಂಗ್ಲೇಶ್ವರ ಅವರು ವಿತರಣೆ ಮಾಡಬೇಕಾಗಿ ವಿನಂತಿ. ಪ್ರಥಮ ಬಹುಮಾನವನ್ನ ಶ್ರೀ ಶರಣಪ್ಪ ಬಸಪ್ಪ ಬಳ್ಳಾರು ತೆರಿಗೆ ಕೊಟ್ಟಿದ್ದಾರೆ, ಅವರು ಕೂಡ ವಿತರಣೆ ಮಾಡಲಾಕತ್ತಿದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಳ ತರಬೇಕು. ದೇಣಿಗೆಯನ್ನು ಕೂಡ ಕೊಟ್ಟಿದ್ದಾರೆ ರಾಜ್ಯ ಶಿಕ್ಷಕರು, ಕರ್ನಾಟಕ ರಾಜ್ಯ ಪ್ರದೇಶ ಕುರುಬರ ನೌಕರರ ಸಂಘ ಬೆಂಗಳೂರಿನವರು. ಅವರು ದ್ವಿತೀಯ ಬಹುಮಾನವನ್ನು ವಿತರಣೆ ಮಾಡಬೇಕಾಗಿ ವಿನಂತಿ. ದ್ವಿತೀಯ ಬಹುಮಾನವನ್ನು ವಿತರಣೆ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ತೃತೀಯ ಬಹುಮಾನವಾಗಿ ಶ್ರೀ ಕೊಡೆಕಲ್ ಬಸವೇಶ್ವರ ತೆರಬಂಡಿ ರೇಸ್ಗೆ ನಿರ್ಣಾಯಕರಾಗಿ ಆಗಮಿಸಿದಂತ ಶಿವಗಣ್ಣ ಮತ್ತು ನಮ್ಮ ಮಸೂತಿ ಸರ್ ಗುರುಗಳು ಈ ತೃತೀಯ ಬಹುಮಾನವನ್ನ ವಿತರಣೆ ಮಾಡಬೇಕಾಗಿ ವಿನಂತಿ. ಜೋರಾಗಿ ಚಪ್ಪಾಳೆ ತಟ್ಟರೆ ಹೈರಾಣಾಗಿ ಬಂದ ಸಾಕಷ್ಟು ಎತ್ತುಗಳನ್ನು ಮೇಸ್ಕೊಂಡು ಬಹಳ ಭದ್ರಗಾಗಿ ಬಂದು ರೆಡಿ ಮಾಡ್ಕೊಂಡು ಬಂದಿರ್ತಾರ. ಮೆಂಬರ್ಸ್ ಅವರು ವಿತರಣೆ ಮಾಡಬೇಕಾಗಲ್ಲ. ನಾಲ್ಕನೇ ಬಹುಮಾನವಾಗಿ ಶ್ರೀ ಕಲ್ಲಪ್ಪ ಕೋರಿ ರೂಢಿಗೆ ರೂಢಿಗೆಯವರಿಗೆ ಚತುರ್ಥ ಬಹುಮಾನವನ್ನ ಅತಿಥಿ ಮಹೋದಯರೆಲ್ಲರೂ ಕೂಡಿ ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ಬಹುಮಾನ ವಿತರಣೆ ಮಾಡಿದಂತ ಎಲ್ಲ ಅತಿಥಿ ಮಹೋದಯರಿಗೆ ನಾನು ಈ ಸಂಘಟನಾಕಾರರಿಂದ ಧನ್ಯವಾದಗಳನ್ನು ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನು. ನಿರಂತರ ಸುದ್ದಿಗಳಿಗೆ ಹೀಗೆ ನೋಡ್ತಾರೆ ನಂದಿ ನ್ಯೂಸ್.